हाय एवरीवन एल्ला पीयूसी विद्यार्थिगळिगे नम्म चानलगे स्वागत। पीयूसी विद्यार्थिगळिगे कर्नाटक सरकारदिंद गुड न्यूस बंदिदे। आ गुड न्यूस बग्गे तिळिसिकोडुत्तीनि। चानलगे होसबरागिद्रे सब्स्क्राइब आगि वीडियो इष्ट आद्रे क्लिक माडि। इल्ली एनु नडेयुत्तिदे अंद्रे ರಾಜ್ಯದ ಎಲ್ಲ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ದಾಖಲಾಗುವ ವಿದ್ಯಾರ್ಥಿನಿಯರಿಗೆ ₹450 ಶುಲ್ಕದಿಂದ ವಿನಾಯಿತಿ ನೀಡಿ ಸದರಿ ಮತ್ತುವನ್ನು ಪ್ರಾಂಶುಪಾಲರ ಖಾತೆಗೆ ಜಮೆ ಮಾಡುವ ಕುರಿತು ಇಲ್ಲಿ ಯಾವುದೆಲ್ಲ ಪಿ ಯು ಸಿ ವಿದ್ಯಾರ್ಥಿಗಳು ಯಾರ್ಯಾರು ಗೌರ್ಮೆಂಟ್ ಕಾಲೇಜುಗಳಿಗೆ ಅಡ್ಮಿಷನ್ ಆಗ್ತೀರಾ, ಪಿ ಯು ಸಿ ವಿದ್ಯಾರ್ಥಿನಿಯರು, ಪಿ ಯು ಸಿ ವಿದ್ಯಾರ್ಥಿನಿಯರು ಓನ್ಲಿ ಗರ್ಲ್ಸ್ ಯಾರು ಗೌರ್ಮೆಂಟ್ ಕಾಲೇಜಿಗೆ ಅಡ್ಮಿಷನ್ ಆಗ್ತೀರಾ ಅವರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಈಗ ₹450 ಶುಲ್ಕವನ್ನು ನಿಗದಿ ಮಾಡಿದರು, ಅದನ್ನು ಕೂಡ ವಿನಾಯಿತಿ ನೀಡಿದ್ದಾರೆ. ಇನ್ನು ಉಳಿದ ಮತ್ತೆಗಳು ಕಾಲೇಜ್ ಫೀಸ್ ಇರ್ಬೋದು ಅಥವಾ ಇನ್ನು ಬೇರೆ ಬೇರೆ ರೀತಿಯ ಫೀಸ್ಗಳಿರ್ತವೆ ಅವನ್ನು ನಾವು ಕಟ್ಟಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ₹456 ಶುಲ್ಕವನ್ನು ಕಡಿಮೆ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡೋಕ್ಕೋಸ್ಕರ ವಿದ್ಯಾರ್ಥಿ ನಿಯರಿಗೆ ಹೆಲ್ಪ್ ಆಗಲಿ, ಅಂದರೆ ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕೆ ಹೆಲ್ಪ್ ಆಗಲಿ, ಹೆಣ್ಣು ಮಕ್ಕಳು ಅತಿ ಹೆಚ್ಚು ಶಿಕ್ಷಣ ಪಡ್ಕೊಳ್ಳಿ ಅಂತೇಳಿ ಪಿ ಯು ಬೋರ್ಡ್ ಅವರು ಈ ಮಾಹಿತಿಯನ್ನು ಹೊರಹಾಕಿರುತ್ತಾರೆ. ಈ ಆದೇಶದಲ್ಲಿ ಏನು ಉಲ್ಲಂಘನೆ ಮಾಡಿದ್ದಾರೆ ಅಂದರೆ, ರಾಜ್ಯದ ಎಲ್ಲ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಪ್ರಥಮ ಹಾಗೂ ದ್ವಿತೀಯ ಪಿ ಯು ಸಿ ಪ್ರವೇಶ ಮಾಡುವ ವಿದ್ಯಾರ್ಥಿಗಳಿಗೆ ತಿಳಿಸಿರುವ ಪ್ರಕಾರ 2019-20 ಸಾಲಿನಿಂದ ₹450 ಶುಲ್ಕದಿಂದ ವಿನಾಯಿತಿ ನೀಡಿ ಪ್ರವೇಶ ನೀಡಲು ಆದೇಶ ಮಾಡಿತ್ತು. ಈಗ ಕಳೆದ 2 ವರ್ಷದಿಂದ ಕೇವಲ ಆಯಾ ವರ್ಷಗಳಿಗೆ ಮಾತ್ರ ಸೀಮಿತವಾಗಿ ಶುಲ್ಕದ ವಿನಾಯಿತಿ ಮಾಡೋಕ್ಕೆ ಆದೇಶ ಹೊರಡಿಸಿದರು. ಆದರೆ ಈ 2022-23 ಸಾಲಿನ ಶೈಕ್ಷಣಿಕ ಸಾಲದಲ್ಲಿ ಶಾಶ್ವತವಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯುವ ಸಮಯದಲ್ಲಿ ವಿದ್ಯಾರ್ಥಿನಿಯರಿಗೆ ₹450 ಶುಲ್ಕದಿಂದ ಸಂಪೂರ್ಣ ವಿನಾಯಿತಿ ನೀಡಿದ್ದಾರೆ. ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ಫೀಸ್ ಇರುವುದಿಲ್ಲ, ಅವರಿಗಿರೋ ₹450 ಶುಲ್ಕವನ್ನು ಕೂಡ ವಿನಾಯಿತಿ ಮಾಡಿದ್ದಾರೆ. ಸದರಿ ಮತಗಳನ್ನು ಉಳಿದ ಫೀಸ್ಗಳು ಕೂಡ ಅವ್ರಿಗೆ ಕೊಡಬೇಕಾಗುತ್ತೆ, ಅದನ್ನು ಪ್ರಾಂಶುಪಾಲರ ಖಾತೆಗೆ ಜಮಾ ಮಾಡ್ತೀವಿ ಅಂತೇಳಿ ಇಲ್ಲಿ ಆದೇಶವನ್ನು ಕೂಡ ಕೊಡಿಸಿರ್ತಾರೆ. ಒಟ್ಟಾರೆ ಹೆಣ್ಣು ಮಕ್ಕಳಿಗೆ ಕಾಲೇಜು ಶುಲ್ಕ ಬಂದುಬಿಟ್ಟು ಇರೋದಿಲ್ಲ ಅಂತೇಳಿ ಮಾಹಿತಿ ಕೊಟ್ಟಿರುತ್ತಾರೆ. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್.